Hello everyone, welcome to RK Study Info YouTube channel. Stop Selection Commission and Madide. Finally, CGL notification of Hordi Side. Nodi CGL and the combined graduation level examination on the health. Avriti KPC Kade in the Padavi Matada exams Kalana Andre Nemakati Parikshalana Nadaspeko. Aderiti SSC and Madate, national level ali, even though combined graduation level examination conduct Madate. For the post of Group B as well as Group C Vrundada Hudegalige. Itichege Aneka Abhyarthigalu exam na attend madirthira KPSC IE Statistical Officer Inspector Hage Labour Inspector. Ide Rithiya Hudegalu Central Government Alinu notification agidave. Aita Junior Statistical Officer Anthele, Hage Accountant Anthele, Sarina, ECAG Department Ali, Intelligence Bureau Dali. ವಿವಿಧ ಗ್ರೂಪ್ ಬಿ ಮತ್ತು ಗ್ರೂಪ್ ಸಿ ವೃಂದದ ಹುದ್ದೆಗೆ ನೋಟಿಫಿಕೇಶನ್ ಆಗಿದೆ. ಈ ವಿಡಿಯೋದಲ್ಲಿ ಈ ಎಲ್ಲ ಹುದ್ದೆಗಳಿಗೆ ಯಾವ ರೀತಿ ಎಜುಕೇಷನ್ ಕ್ವಾಲಿಫಿಕೇಶನ್ ಇರಬೇಕು ನೋಡಿ, ಎನಿ ಡಿಗ್ರಿಯನ್ನು ಕೇಳಿದ್ದಾರೆ, ಬಟ್ ಕೆಲವೊಂದು ಹುದ್ದೆಗಳಿಗೆ ಪರ್ಟಿಕ್ಯುಲರ್ ಡಿಗ್ರಿಯನ್ನು ಕೇಳಿದ್ದಾರೆ, ಸರಿನಾ. ಬಟ್ ಉಳಿದಂತಹ 80% ಏನು ಪೋರ್ಷನ್ ಇದೆ ಅದಕ್ಕೆ ಎನಿ ಡಿಗ್ರಿ ಸಾಕಾಗುತ್ತೆ. ಸೊ ಹಾಗಾಗಿ ಯಾವೆಲ್ಲ ಹುದ್ದೆಗಳಿಗೆ ಏನೇನು ಎಜುಕೇಷನ್ ಕ್ವಾಲಿಫಿಕೇಶನ್ ಇರಬೇಕು, ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕಾಗತ್ತೆ, ಹಾಗೆಯೇ ಬಹಳ ಮುಖ್ಯವಾಗಿ ಕನ್ನಡದಲ್ಲಿ ಏನಾದರೂ ಎಕ್ಸಾಮ್ ಇರುತ್ತಾ, ಹಾಗೆಯೇ ಈ ಟಿಯರ್ 1 ಟಿಯರ್ 2 ಅಂದರೆ ಏನು, ಪ್ರತಿಯೊಂದು ನಿಮಗೆ ತಿಳಿಸುವಂಥ ಕೆಲಸ ಮಾಡ್ತೇವೆ. ಹಾಗಾಗಿ ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ, ಕೈಂಡ್ಲಿ ಡೂ ಸಬ್ಸ್ಕ್ರೈಬ್ ಆ್ಯಂಡ್ ಕ್ಲಿಕ್ ದ ಬೆಲ್ ಐಕನ್ ಆ್ಯಂಡ್ ಗೆಟ್ ಲೇಟೆಸ್ಟ್ ಅಪ್ಡೇಟ್ಸ್. ಓಕೆ ಆಸ್ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ದಿನಾಂಕ ಏಪ್ರಿಲ್ 3ನೇ ತಾರೀಕಿಗೆ ನೋಟಿಫಿಕೇಶನ್ ಆಗಿದೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಎಸ್ ಎಸ್ ಸಿ ಏನು ಮಾಡುತ್ತೆ, ಪ್ರತಿ ವರ್ಷ ಸಿ ಜಿ ಎಲ್ ಅಂತ ನೋಟಿಫಿಕೇಶನ್ ಹೊರಡಿಸುತ್ತೆ ಪ್ರತಿ ವರ್ಷ. ನಮ್ಮ ದೇಶದ ವಿವಿಧ ಇಲಾಖೆಗಳೇನಿದ್ದಾವೆ, ಸೊ ಅಲ್ಲಿ ಎಷ್ಟೆಷ್ಟು ಹುದ್ದೆಗಳು ಇದ್ದಾವೆ ಅನ್ನೋದನ್ನು ಕ್ರೋಡೀಕರಿಸಿ ಒಂದೇ ಸಲಕ್ಕೆ ಅದು ಏನು ಮಾಡುತ್ತೆ, ನೋಟಿಫಿಕೇಶನ್ನ ಹೊರಡಿಸುತ್ತೆ. ಸೊ ಇಲ್ಲಿ ಹೇಳ್ತಾ ಇದ್ದಾರೆ 3/4/2023 ಅಂದರೆ ಏಪ್ರಿಲ್ 3ನೇ ತಾರೀಕಿಂದ ನೀವೇನು ಮಾಡ್ಬೋದು, ಅಪ್ಲಿಕೇಶನ್ನ ಹಾಕ್ಬೋದಾಗಿದೆ. ಅಪ್ ಟು ಯಾವಾಗ ಅಂತ ನೋಡೋದಾದರೆ ಮೇ 3ನೇ ತಾರೀಕುವರೆಗೂ ನೀವು ಅಪ್ಲಿಕೇಶನ್ನ ಹಾಕ್ಬೋದಾಗಿದೆ. ಹಾಗೆಯೇ ನಿಮಗೆ ಎಕ್ಸಾಮ್ ಯಾವಾಗಿರುತ್ತೆ ಅಂತ ನೋಡೋದಾದರೆ ಜುಲೈ 2023ಕ್ಕೆ ಟಿಯರ್ 1 ಇರುತ್ತೆ. ಆಯಿತಾ, ಟಿಯರ್ 1 ಅಂತಂದರೆ ಇದು ಎಲ್ಲರಿಗೂ ಕಂಪಲ್ಸರಿ ಆಗಿರುವಂಥ ಪೇಪರ್ ಇದು, ಸರಿನಾ ಫ್ರೆಂಡ್ಸ್. ಆ್ಯಂಡ್ ಟಿಯರ್ 2 ಇದನ್ನು ಎಲ್ಲರಿಗೂ ಕಂಪಲ್ಸರಿ ಆಗಿರುವಂಥ ಪೇಪರ್, ಬಟ್ ಇದರಲ್ಲಿ ಬೇರೆ ಬೇರೆ ಭಾಗಗಳು ಬರ್ತವೆ, ನಿಮಗೆ ತಿಳಿಸ್ತೀವಿ ಏನಂತೇಳಿ. ಸೊ ಸದ್ಯಕ್ಕೆ ಅರ್ಥ ಮಾಡ್ಕೊಳ್ಳಿ, ಟಿಯರ್ 1 ಮತ್ತು ಟಿಯರ್ 2 ಎರಡು ಎಕ್ಸಾಮ್ಗಳನ್ನು ನೀವು ಪಾಸ್ ಆಗಬೇಕಾಗುತ್ತೆ ಟು ಬಿಕಮ್ ಅ ಈ ಒಂದು ಕಂಬೈಂಡ್ ಗ್ರ್ಯಾಜುಯೇಷನ್ ಲೆವೆಲ್ ಹುದ್ದೆಯನ್ನು ಪಡ್ಕೊಳ್ಳೋದಕ್ಕೆ. ಹಾಗೆಯೇ ಯಾವೆಲ್ಲ ಹುದ್ದೆಗಳು ಇದ್ದಾವೆ ಅಂಥೇಳಿ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಅಸಿಸ್ಟೆಂಟ್ ಆಡಿಟ್ ಆಫೀಸರ್ ಇದು ಲೆವೆಲ್ 8 ಏನಿದೆ ಆ ಒಂದು ಹುದ್ದೆ ಆಗಿದೆ. ಸಿ ಎ ಜಿ ಅಂತ ನೀವು ಕೇಳಿರ್ತೀರ, ಆ ಒಂದು ಇಲಾಖೆಯಲ್ಲಿ ನೋಟಿಫಿಕೇಶನ್ ಆಗಿದೆ. 18-30 ವರ್ಷದ ಅಭ್ಯರ್ಥಿಗಳು, ಜೊತೆಗೆ ಇದು ಕೇವಲ ಜನರಲ್ ಅಭ್ಯರ್ಥಿಗಳಿಗೆ, ಎಸ್ ಸಿ ಎಸ್ ಟಿ ಒ ಬಿ ಸಿಗೆ ಹಾಗೆ ಪಿ ಡಬ್ಲ್ಯೂ ಡಿಗಳಿಗೆ ಎಕ್ಸ್ ಸರ್ವಿಸ್ ಮೆನ್ ಅವರಿಗೆ ರಿಸರ್ವೇಷನ್ ಅಂದರೆ ಏಜ್ ರಿಲ್ಯಾಕ್ಸೇಷನ್ ಇದೆ, ನಿಮಗೆ ತಿಳಿಸ್ತೇವೆ. ಆ್ಯಂಡ್ ಇದು ಗ್ರೂಪ್ ಬಿ ವೇಕೆನ್ಸಿ ಆಗಿದೆ. ಹಾಗೆಯೇ ಅಸಿಸ್ಟೆಂಟ್ ಅಕೌಂಟೆಂಟ್ ಆಫೀಸರ್ ಅದನ್ನು ಅಷ್ಟೇ ಗ್ರೂಪ್ ಬಿ. ಹಾಗೆಯೇ ಪೇ ಲೆವೆಲ್ 7 ಇರುವಂತಹ ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರ್ ಇನ್ ದ ಡಿಪಾರ್ಟ್ಮೆಂಟ್ ಆಫ್ ಸೆಂಟ್ರಲ್ ಸೆಕ್ರೆಟರಿಯೇಟ್, ನೋಡಿ ಕೇಂದ್ರೀಯ ಸೆಕ್ರೆಟರಿಯೇಟ್ ಸರ್ವಿಸ್ ಏನಿದೆ ಅದರಲ್ಲಿ, ಇಂಟೆಲಿಜೆನ್ಸ್ ಬ್ಯೂರೋ, ಗುಪ್ತಚರ ಇಲಾಖೆ, ಮಿನಿಸ್ಟ್ರಿ ಆಫ್ ರೈಲ್ವೆ, ಸರಿನಾ, ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್, ವಿದೇಶಾಂಗ ಸಚಿವಾಲಯ, ಇಲ್ಲೆಲ್ಲ ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರ್ಗಳು. ಸೆಕ್ಷನ್ ಆಫೀಸರ್ ಅಂದರೆ ಏನು ಅಂತ ನೋಡೋದಾದರೆ ನೋಡಿ, ಎಫ್ ಡಿ ಸಿ ಅಂತ ಎಫ್ ಡಿ ಅಂತ ಕೇಳಿರ್ತಾರೆ, ಸರಿನಾ, ಫಸ್ಟ್ ಡಿವಿಷನರಿ ಅಸಿಸ್ಟೆಂಟ್ ಅಂತೇಳಿ. ಸೊ ಸೆಂಟ್ರಲ್ ಗೌರ್ಮೆಂಟಲ್ಲಿ ಏನಿರುತ್ತೆ, ಯು ಡಿ ಸಿ ಅಂತ ಇರುತ್ತೆ, ಸರಿನಾ. ಈ ಯು ಡಿ ಸಿ ಆದಮೇಲೆ ನೆಕ್ಸ್ಟ್ ಪ್ರಮೋಷನ್ ಏನಿರುತ್ತೆ ನಿಮಗೆ, ಈ ಒಂದು ಅಸಿಸ್ಟೆಂಟ್ ಅಂತ ಸಿಗುತ್ತೆ. ಅಸಿಸ್ಟೆಂಟ್ ಆದಮೇಲೆ ಸಿಗುವಂಥ ಹುದ್ದೆಯೇ ಈ ಒಂದು ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರ್. ನೋಡಿ, ಆ ಒಂದು ಹುದ್ದೆಗೆ ಡೈರೆಕ್ಟಾಗಿ ಎಕ್ಸಾಮನ್ನು ಕಂಡಕ್ಟ್ ಮಾಡಿ ನಿಮ್ಮನ್ನು ಅಪಾಯಿಂಟ್ಮೆಂಟ್ ಮಾಡುವಂಥ ಕೆಲಸ ಮಾಡ್ತಾರೆ. ಗ್ರೂಪ್ ಬಿ ವೃಂದದ ಹುದ್ದೆ ಆಗಿರುತ್ತೆ, ಅತ್ಯುನ್ನತ ಇಲಾಖೆಗಳಲ್ಲಿ ನಿಮಗೆ ಹುದ್ದೆಗಳನ್ನು ಕೊಡ್ತಾರೆ. ಬರೀ ಇಷ್ಟೇ ಅಲ್ಲ, ಈ ಒಂದು ಇನ್ಸ್ಪೆಕ್ಟರ್ ಆಫ್ ಇನ್ಕಮ್ ಟ್ಯಾಕ್ಸ್, ಆಯಿತಾ, ಇನ್ಕಮ್ ಟ್ಯಾಕ್ಸಲ್ಲಿ, ಹಾಗೆಯೇ ಈ ಸೆಂಟ್ರಲ್ ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ, ಅಬಕಾರಿ ಇಲಾಖೆಯಲ್ಲಿ, ಇಷ್ಟೆಲ್ಲ ಹುದ್ದೆಗೆ ನೋಟಿಫಿಕೇಶನ್ ಆಗಿದೆ, ನೋಡ್ತಾ ಇರ್ಬೋದು. ಹಾಗೆಯೇ ಈ ಒಂದು ಪೇ ಲೆವೆಲ್ 6 ಇರುವಂತಹ ಅಸಿಸ್ಟೆಂಟ್ ಸೆಕ್ಷನ್ ಆಫೀಸರ್, ರಿಸರ್ಚ್ ಅಸಿಸ್ಟೆಂಟ್, ಹಾಗೆ ಸಬ್ ಇನ್ಸ್ಪೆಕ್ಟರ್, ಬಹಳ ಮುಖ್ಯವಾಗಿ ಇತ್ತೀಚೆಗೆ ಏನು ಸ್ಟ್ಯಾಟಿಸ್ಟಿಕಲ್ ಆಫೀಸರ್ ಬರೆದಿದ್ರಿ, ನೋಡ್ತಾ ಇರ್ಬೋದು, ಜೂನಿಯರ್ ಸ್ಟ್ಯಾಟಿಸ್ಟಿಕಲ್ ಆಫೀಸರ್, ಇಷ್ಟೆಲ್ಲ ಹುದ್ದೆಗೆ ನೋಟಿಫಿಕೇಶನ್ ಆಗಿದೆ. ಹಾಗೆಯೇ ಪೇ ಲೆವೆಲ್ 5 ಇರುವಂಥ ಗ್ರೂಪ್ ಸಿ ವೃಂದದ ಹುದ್ದೆಗಳನ್ನು ನೀವು ನೋಡ್ತಾ ಇರ್ಬೋದು, ಆಡಿಟರ್ ಮತ್ತು ಅಕೌಂಟೆಂಟ್ ಹುದ್ದೆಗಳು. ಹಾಗೆಯೇ ಪೇ ಲೆವೆಲ್ 4 ಇರುವಂತಹ ಪೋಸ್ಟಲ್ ಅಸಿಸ್ಟೆಂಟ್ ಇನ್ ದ ಡಿಪಾರ್ಟ್ಮೆಂಟ್ ಆಫ್ ಪೋಸ್ಟ್, ಮತ್ತು ಅಪ್ಪರ್ ಡಿವಿಷನ್ ಕ್ಲರ್ಕ್, ಹಾಗೆಯೇ ಸೀನಿಯರ್ ಅಡ್ಮಿನಿಸ್ಟರ್, ಟ್ಯಾಕ್ಸ್ ಅಸಿಸ್ಟೆಂಟ್, ಸಬ್ ಇನ್ಸ್ಪೆಕ್ಟರ್, ಯಾವುದರಲ್ಲಿ, ಈ ಒಂದು ನಾರ್ಕೋಟಿಕ್ಸ್ ಬ್ಯೂರೋದಲ್ಲಿ. ಸೊ ಇಷ್ಟೆಲ್ಲ ಹುದ್ದೆಗೆ ನೋಟಿಫಿಕೇಶನ್ ಆಗಿದೆ, ನೋಡ್ತಾ ಇರ್ಬೋದು. ಸೊ ಗ್ರೂಪ್ ಸಿ ವೃಂದದ ಹುದ್ದೆಗಳಿಗೆ 18-27 ಯಾರು ಜನರಲ್ ಅಭ್ಯರ್ಥಿಗಳು, ಹಾಗೆಯೇ ಉಳಿದಂಗೆ ಎಸ್ ಸಿ ಎಸ್ ಟಿ ಒ ಬಿ ಸಿ ಅವರಿಗೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ, ನಿಮಗೆ ತಿಳಿಸ್ತೇವೆ ಇದೇ ವಿಡಿಯೋದಲ್ಲಿ. ಹಾಗೆ ನೋಡ್ತಾ ಇರ್ಬೋದು ಯಾರ್ಯಾರಿಗೆ ಎಷ್ಟೆಷ್ಟು ಏಜ್ ರಿಲ್ಯಾಕ್ಸೇಷನ್ ಇದೆ ಅಂತೇಳಿ. ಸೊ ನೋಡಿ, 18-30 ಏನಂತ ಏನು ಬರೆದಿದ್ರಲ್ವಾ, ಅದಕ್ಕೆ +5 ಆ್ಯಡ್ ಮಾಡ್ಕೊಳ್ಳಿ. ಯಾರು, ಎಸ್ ಸಿ ಎಸ್ ಟಿ ಅವರು. ಒ ಬಿ ಸಿ ಅವರು +3 ಆ್ಯಡ್ ಮಾಡ್ಕೊಳ್ಳಿ. ಪಿ ಡಬ್ಲ್ಯೂ ಡಿ ಅನ್ರಿಸರ್ವ್ಡ್ 10, ಹಾಗೆ ಅದರಲ್ಲೇ ಒ ಬಿ ಸಿ 13-15, ಹಾಗೆಯೇ ಎಕ್ಸ್ ಸರ್ವಿಸ್ ಮೆನ್ 3 ಇಯರ್ಸು, ಹಾಗೆಯೇ ಬೇರೆ ಬೇರೆ ಇಲಾಖೆಗಳಲ್ಲಿ ಆಲ್ರೆಡಿ ಸರ್ಕಾರಿ ಸೇವೆಯಲ್ಲಿದ್ದರೆ ಅವರಿಗೆಲ್ಲ 45 ಏಜ್ವರೆಗೂ ಅಪ್ಲಿಕೇಶನ್ನ ಹಾಕ್ಬೋದು ಆಸ್ಪಿರೆಂಟ್ಸ್.
ಸೊ ಈಗ ನೋಡೋಣ ಆಸ್ಪಿರೆಂಟ್ಸ್ ಯಾವೆಲ್ಲ ಹುದ್ದೆಗಳಿಗೆ ಏನೇನು ಎಜುಕೇಶನ್ ಕ್ವಾಲಿಫಿಕೇಶನ್ ಇರಬೇಕು ಮತ್ತೆ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಸೆಲೆಕ್ಷನ್ ಯಾವ ರೀತಿ ಇರುತ್ತೆ ಎಲ್ಲವನ್ನ ನಿಮಗೆ ತಿಳಿಸ್ತೇವೆ. ಮೊಟ್ಟ ಮೊದಲನೇದಾಗಿ ಎಜುಕೇಶನ್ ಕ್ವಾಲಿಫಿಕೇಶನ್ ನೋಡಿ, ಈ ಒಂದು ಅಸಿಸ್ಟೆಂಟ್ ಆಡಿಟ್ ಆಫೀಸರ್ ಅಂತ ಏನಿದೆ, ಸೊ ಇದಕ್ಕೆ ಡಿಗ್ರಿಯನ್ನು ಓದಿರಬೇಕು, ಜೊತೆಗೆ ಸಿ ಎ ಅಂತ ಏನು ಬರುತ್ತೆ ಈ ಚಾರ್ಟೆಡ್ ಅಕೌಂಟೆಂಟ್ ಅಂತ ಏನು ಹೇಳ್ತೀವಿ ಆ ಒಂದು ಕೋರ್ಸನ್ನು ಓದಿರಬೇಕಾಗತ್ತೆ, ಜೊತೆಗೆ ಎಂ ಬಿ ಎ ಫಿನಾನ್ಸ್ ಅದನ್ನು ಓದಿದರೆ ನಿಮಗೆ ಫಸ್ಟ್ ಪ್ರಿಫರೆನ್ಸ್ ಅಂದರೆ ಡಿಸೈರಬಲ್ ಅಂತ ಕೇಳಿದ್ದಾರೆ, ಐಚ್ಛಿಕ ಇದೆಲ್ಲ ಅಂದರೆ ಇದಿದ್ರೆ ಒಳ್ಳೆಯದು ಅಂತ ಹೇಳಿ ಅರ್ಥ, ಸರಿನಾ. ಹಾಗೆಯೇ ಈ ಒಂದು ಜೂನಿಯರ್ ಸ್ಟಾಟಿಸ್ಟಿಕಲ್ ಆಫೀಸರ್ ಅಂತ ಹೇಳ್ತಾರೆ, ಯಾವುದೇ ಒಂದು ಡಿಗ್ರಿನ ಓದಿರಬೇಕು ಬಟ್ ನಿಮ್ಮ ಪಿ ಯು ಸಿಯಲ್ಲಿ ಮ್ಯಾಥಮೆಟಿಕ್ಸ್ನ ಒಂದು ಸಬ್ಜೆಕ್ಟಾಗಿ ಓದಿರಲೇಬೇಕಾಗತ್ತೆ. ಹಾಗೆಯೇ ಬ್ಯಾಚುಲರ್ ಡಿಗ್ರಿಯನ್ನು ಓದಿರಬೇಕು, ನಿಮ್ಮ ಒಂದು ಬ್ಯಾಚುಲರ್ ಡಿಗ್ರಿಯಲ್ಲಿ ಸ್ಟ್ಯಾಟ್ಸನ್ನು ಕಂಪಲ್ಸರಿಯಾಗಿ ಒಂದು ಸಬ್ಜೆಕ್ಟಾಗಿ ಓದಿರಬೇಕು. ಏನಾಗೋದಕ್ಕೆ ಇದು ಜೂನಿಯರ್ ಸ್ಟಾಟಿಸ್ಟಿಕಲ್ ಆಫೀಸರ್ ಆಗೋದಕ್ಕೆ. ಹಾಗೆ ಸ್ಟಾಟಿಸ್ಟಿಕಲ್ ಇನ್ವೆಸ್ಟಿಗೇಟರ್ ಗ್ರೇಡ್ ಟೂ ಅಂತೇನಿದೆ, ಡಿಗ್ರಿಯನ್ನು ಓದಿರಬೇಕಾಗತ್ತೆ. ಡಿಗ್ರಿಯಲ್ಲಿ ನೀವೇನು ಓದಿರಬೇಕು, ಅಟ್ಲೀಸ್ಟ್ ಸ್ಟ್ಯಾಟಿಸ್ಟಿಕ್ಸ್ ಎನ್ನುವಂಥ ಸಬ್ಜೆಕ್ಟನ್ನು ಓದಿರಲೇಬೇಕಾಗತ್ತೆ. ಹಾಗೆ ಈ ನ್ಯಾಷನಲ್ ಹ್ಯೂಮನ್ ರೈಟ್ ಕಮಿಷನ್ ಏನಿದೆ ಅದರಲ್ಲಿ ಅದರಲ್ಲಿ ಅಪಾಯಿಂಟ್ಮೆಂಟ್ ಆಗಬೇಕಂತಂದರೆ ಬ್ಯಾಚುಲರ್ ಡಿಗ್ರಿ ಓದಿರಬೇಕು, ಜೊತೆಗೆ ಒಂದು ವರ್ಷದ ರಿಸರ್ಚ್ ಎಕ್ಸ್ಪೀರಿಯೆನ್ಸ್ ಇರಬೇಕು ಯಾವುದಾದ್ರೂ ಒಂದು ಪ್ರತಿಷ್ಠಿತ ರಿಸರ್ಚ್ ಸಂಸ್ಥೆಗಳಲ್ಲಿ, ಜೊತೆಗೆ ಕಾನೂನು ಪದವೀಧರ ಅಭ್ಯರ್ಥಿಗಳಿಗೆ ಏನು ಸಿಗುತ್ತೆ, ಮೊದಲ ಪ್ರಾಶಸ್ತ್ಯ ಸಿಗುತ್ತೆ. ಇವೆಲ್ಲ ಕೆಲವು ಹುದ್ದೆಗಳಾಯಿತು. ಬಟ್ ಇನ್ನು ಉಳಿದಂತಹ ಎಲ್ಲ ಹುದ್ದೆಗಳಿಗೆ ಬರೀ ನಾರ್ಮಲ್ ಡಿಗ್ರಿ ಓದಿದರೆ ನೀವೇನು ಮಾಡ್ಬೋದು, ಅಪ್ಲಿಕೇಶನ್ನ ಹಾಕ್ಬೋದು ಆಸ್ಪಿರೆಂಟ್ಸ್. ಹಾಗೆಯೇ ಫೈನಲ್ ಇರುವಂತಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕ್ಬೋದು ಅಂತ ನೋಡೋದಾದರೆ ಖಂಡಿತ, ಬಟ್ ನಿಮ್ಮ ಫೈನಲ್ ರಿಸಲ್ಟ್ 1 ಆಗಸ್ಟ್ 2023 ಒಳಗಡೆನೆ ಬಂದಿರಲೇಬೇಕಾಗುತ್ತೆ. ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು, ssc.nic.in ಅಂತ ಏನಿದೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ, ಸಪ್ರೇಟ್ ಪೇಜ್ ಓಪನ್ ಆಗುತ್ತೆ, ವೆಬ್ಸೈಟ್ ಪೇಜ್. ಸೊ ಅದರಲ್ಲಿ ರೈಟ್ ಸೈಡಿಗೆ ರಿಜಿಸ್ಟರ್ ಅಂತ ಇರುತ್ತೆ, ನ್ಯೂ ರಿಜಿಸ್ಟರ್ ಕ್ಲಿಕ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಮತ್ತು ಏನು ಇಮೇಲ್ ಅಡ್ರೆಸ್ ಇರುತ್ತೆ ಅದನ್ನು ಕೊಟ್ಟು ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಆಲ್ರೆಡಿ ರಿಜಿಸ್ಟರ್ ಇದ್ದವ್ರು ಏನು ಮಾಡ್ಬೋದು, ಡೈರೆಕ್ಟಾಗಿ ಯಾವ ರೀತಿ KPSCದು ಅಪ್ಲಿಕೇಶನ್ ಹಾಕ್ತೀರಾ ಅದೇ ರೀತಿ ಹಾಕ್ಬೋದು. ಆ್ಯಂಡ್ ಎಕ್ಸಾಮ್ ಫೀಸ್ ಇರುತ್ತಾ ಅಂತ ನೋಡೋದಾದರೆ ಹೌದು, 100 ರುಪೀಸ್ ಫೀಸ್ ಇರುತ್ತೆ. ಯಾರಿಗಿದು ಜನರಲ್ ಅಭ್ಯರ್ಥಿಗಳಿಗೆ, ಜನರಲ್ ಮತ್ತು OBC ಅವರಿಗೆ, SC ST ಮತ್ತು ಎಲ್ಲ ವುಮೆನ್ ಕ್ಯಾಂಡಿಡೇಟ್ಗಳು ಮತ್ತು PWD ಅಭ್ಯರ್ಥಿಗಳು, ಎಕ್ಸ್ ಸರ್ವಿಸ್ ಮ್ಯಾನ್ ಅವರಿಗೆ ಯಾವುದೇ ರೀತಿ ಎಕ್ಸಾಮ್ ಫೀಸ್ ಇರೋದಿಲ್ಲ. ಎಕ್ಸಾಮ್ ಫೀಸನ್ನು ನೀವು ಡೈರೆಕ್ಟ್ UPI ಪೇಮೆಂಟ್ ಮೂಲಕನೂ ಕಟ್ಕೋಬೋದು. ಹಾಗೆ ನೋಡಿ, ಎಕ್ಸಾಮಿನೇಷನ್ ಸೆಂಟರ್ ಎಲ್ಲೆಲ್ಲಿರುತ್ತೆ ಅಂತೇಳಿ, ನಮ್ಮ ಕರ್ನಾಟಕದ ಬೆಳಗಾವಿ, ಬೆಂಗಳೂರು, ಹುಬ್ಳಿ, ಕಲಬುರಗಿ, ಮಂಗಳೂರು, ಶಿವಮೊಗ್ಗ, ಉಡುಪಿ ಇಷ್ಟೆಲ್ಲ ಜಿಲ್ಲೆಗಳಲ್ಲಿ ಏನು ಸಿಗುತ್ತೆ ನಿಮಗೆ ಎಕ್ಸಾಮ್ ಸೆಂಟರ್ ನೋಡೋಕ್ಕೆ ಸಿಗುತ್ತೆ ಆಸ್ಪಿರೆಂಟ್ಸ್. ಸೊ ಫೈನಲಿ ನೋಡೋಣ ಎಕ್ಸಾಮಿನೇಷನ್ ಯಾವ ರೀತಿ ಇರುತ್ತೆ ಅಂಥೇಳಿ ನಿಮಗೆ ಹೇಳಿ, ಆಮೇಲೆ SSC ಬಗ್ಗೆ ಇಂಪಾರ್ಟೆಂಟ್ ಥಿಂಗ್ಸ್ಗಳನ್ನೆಲ್ಲ ಹೇಳಿ ಈ ವಿಡಿಯೋವನ್ನು ಎಂಡ್ ಮಾಡೋಣ. ನೋಡಿ ಆಸ್ಪಿರೆಂಟ್ಸ್, ಎಕ್ಸಾಮ್ 2 ಹಂತದಲ್ಲಿ ನಡೀತವೆ, Tier 1 ಮತ್ತು Tier 2 ಅಂಥೇಳಿ. Tier 1 ಎಲ್ಲರಿಗೂ ಕಂಪಲ್ಸರಿ ಆಗಿರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಜನರಲ್ ಇಂಟೆಲಿಜೆನ್ಸ್, ಜನರಲ್ ಅವೇರ್ನೆಸ್, ಕ್ವಾಂಟಿಟಿವ್ ಆಪ್ಟಿಟ್ಯೂಡ್ ಮತ್ತು ಇಂಗ್ಲೀಷ್ ಕಾಂಪ್ರಿಹೆನ್ಷನ್. ಈ ಪ್ರತಿಯೊಂದು ವಿಭಾಗಕ್ಕೆ 25 ಕ್ವೆಶನ್ನ ಕೇಳಿರ್ತಾರೆ, ಪ್ರತಿಯೊಂದು ಕ್ವೆಶನ್ 2 ಮಾರ್ಕ್ಸ್ ಇರುತ್ತೆ. ಸೊ ಗ್ರ್ಯಾಂಡ್ ಟೋಟಲ್ 200 ಮಾರ್ಕ್ಸ್ಗೆ ಎಕ್ಸಾಮ್ ಬರೀಬೇಕಾಗುತ್ತೆ, ಯಾವುದು Tier 1. ಸೊ ಇದರಲ್ಲಿ 0.50 ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಬಹಳ ಕೇರ್ಫುಲ್ ಆಗಿ ಆನ್ಸರ್ ಮಾಡಿ, ಆ್ಯಂಡ್ 1 ತಾಸು ನಿಮಗೆ ಟೈಮನ್ನು ಕೊಟ್ಟಿರ್ತಾರೆ. ಹಾಗೆಯೇ Tier 2 ನೋಡಿ ಆಸ್ಪಿರೆಂಟ್ಸ್, ಇದರಲ್ಲಿ Paper 1, Paper 2, Paper 3 ಮೂರು ಪೇಪರ್ಗಳಾಗಿ ಡಿವೈಡ್ ಮಾಡಿದ್ದಾರೆ. Paper 1ನಲ್ಲಿ ಮತ್ತೆ Section 1, Section 2, Section 3 ಅಂತ ಇದ್ದಾವೆ, ಸರಿನಾ. ಭಾಳ ಕೇರ್ಫುಲ್ ಆಗಿ ಕೇಳಿಸ್ಕೊಳ್ಳಿ. Section 1ನಲ್ಲಿ ನಿಮ್ಗೆ ಏನೇನು ಬರುತ್ತೆ ಅಂತ ನೋಡೋದಾದರೆ ಮ್ಯಾಥಮೆಟಿಕ್ಸ್ ಬರುತ್ತೆ, ಹಾಗೆಯೇ ರೀಸನಿಂಗನ್ನು ಕೇಳಿರ್ತಾರೆ. ಹಾಗೆಯೇ Section 2ದಲ್ಲಿ ಇಂಗ್ಲೀಷ್ ಮತ್ತು ಜನರಲ್ ಅವೇರ್ನೆಸ್ನನ್ನು ಕೇಳ್ತಾರೆ. ಹಾಗೆ Section 3ಯಲ್ಲಿ ಕಂಪ್ಯೂಟರ್ ಮತ್ತು ಕಂಪ್ಯೂಟರ್ನ ಕೇಳಿರ್ತಾರೆ, ಸರಿನಾ. ಹಾಗೆ Section 3ಯಲ್ಲಿ Section 3 Module 2 ಅಂತ ಹೇಳ್ತಿದ್ದಾರೆ, ಡೇಟಾ ಎಂಟ್ರಿ, ಆಯಿತಾ, ಡೇಟಾ ಎಂಟ್ರಿಯನ್ನು ಮಾಡಬೇಕಾಗತ್ತೆ, ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ, ಸರಿನಾ. ಸೊ ಇಲ್ಲಿ Tier 1 ಏನಿದೆ ಅದು ಎಲ್ಲರಿಗೂ ಕಂಪಲ್ಸರಿ. ಹಾಗೆ Tier 2ದಲ್ಲಿ ಈ Paper 1 ಇದೆ ಅಲ್ವಾ, ಇದು ಎಲ್ಲರಿಗೂ ಕಂಪಲ್ಸರಿ ಆಗಿರುತ್ತೆ. ನೀವು ಯಾವುದೇ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕಿ ಅದು ಎಲ್ಲರಿಗೂ ಕಂಪಲ್ಸರಿ ಆಗಿರುತ್ತೆ, ಸರಿನಾ ಆಸ್ಪಿರೆಂಟ್ಸ್. ಐ ಹೋಪ್ ನಿಮ್ಗೆ ಗೊತ್ತಾಗಿದೆ Paper 1ನಲ್ಲಿ ಏನೇನಿದೆ ಅಂತೇಳಿ. Section 1 ಇದೆ, Section 2 ಇದೆ, Section 3 ಇದೆ, Section 3ಯಲ್ಲಿ 2 ಮಾಡಲ್ಗಳು ಇದ್ದಾವೆ ನೋಡಿ, ಸರಿನಾ ಆಸ್ಪಿರೆಂಟ್ಸ್. ಓಕೆ, ಹಾಗೆಯೇ ನೋಡಿ, Paper 2 ಇದು ಕೇವಲ ಕೆಲವೊಂದು ಹುದ್ದೆಗಳಿಗೆ, ಈ ಎಸ್ಪೆಷಲಿ ಜೂನಿಯರ್ ಸ್ಟಾಟಿಸ್ಟಿಕಲ್ ಆಫೀಸರ್ ಏನಿದೆ ಅದಕ್ಕೆ. ಹಾಗೆಯೇ Paper 3 ಯಾರಿಗಿದೆ, ಈ ಒಂದು ಅಕೌಂಟೆಂಟ್ ಅಂತ ಏನಿತ್ತು ಹುದ್ದೆ, ಅವರಿಗೆ ಇದನ್ನು ಎಕ್ಸಾಮನ್ನು ನಡೆಸ್ತಾರೆ. ನೋಡ್ತಾ ಇರ್ಬೋದು, Paper 2 ಫಾರ್ ದಿ JSO ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಈ ಒಂದು ಸ್ಟಾಟಿಸ್ಟಿಕಲ್ ಇನ್ವೆಸ್ಟಿಗೇಟರ್ Grade 2 ಅಂತೇನಿತ್ತು, ಆ ಒಂದು ಹುದ್ದೆಗೆ Paper 2 ಬರೀಬೇಕಾಗತ್ತೆ. Paper 3 ಯಾರು ಬರೀಬೇಕಾಗತ್ತೆ, ಈ ಒಂದು ಅಸಿಸ್ಟೆಂಟ್ ಆಡಿಟ್ ಆಫೀಸರ್ ಮತ್ತು ಅಕೌಂಟ್ ಆಫೀಸರ್ ಅಂತ ಏನಿದ್ದಾರೆ, ಸೊ ಆ ಎಲ್ಲ ಅಭ್ಯರ್ಥಿಗಳಿಗೆ Paper 3 ಎಕ್ಸಾಮನ್ನು ಅಟೆಂಡ್ ಮಾಡಲೇಬೇಕಾಗತ್ತೆ. ಆ್ಯಂಡ್ ಉಳಿದಂಗೆ Paper 1 ಬರೆದಂಥ ಅಭ್ಯರ್ಥಿಗಳಿಗೆ ಉಳಿದ ಹುದ್ದೆಗಳನ್ನು ಕೊಡುವಂಥ ಕೆಲಸ ಮಾಡ್ತಾರೆ. ಹಾಗೆಯೇ ಕನ್ನಡದಲ್ಲಿ ಇರುತ್ತಾ ಅಂತ ನೋಡೋದಾದರೆ, ನೋಡಿ ಆಸ್ಪಿರೆಂಟ್ಸ್, ಇಲ್ಲಿ ಹೇಳ್ತಾ ಇದ್ದಾರೆ, ದ ಕ್ವಶನ್ ಪೇಪರ್ ವಿಲ್ ಬಿ ಸೆಟ್ ಇನ್ ಬೋತ್ ಇಂಗ್ಲೀಷ್ ಮತ್ತು ಹಿಂದಿ ಎಕ್ಸೆಪ್ಟ್ ಫಾರ್ ಇಂಗ್ಲೀಷ್ ಕಾಂಪ್ರಿಹೆನ್ಷನ್ ಅಂತ ಹೇಳ್ತಿದ್ದಾರೆ. ಅಂದರೆ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಮಾತ್ರ ಇರುತ್ತೆ, ಯಾವುದೇ ಕಾರಣಕ್ಕೂ ಬೇರೆ ಲ್ಯಾಂಗ್ವೇಜಲ್ಲಿ ನಮಗೆ ನೋಡೋಕ್ಕೆ ಸಿಗಲ್ಲ.
ಎಸ್ ಎಸ್ ಸಿ ಮುಂಚೆ ಹೇಳಿದ್ರು ಆ್ಯಂಡ್ ಇವನ್ ಸೆಂಟ್ರಲ್ ಗೌರ್ಮೆಂಟಿನ ಕೆಲವೊಂದು ಮಿನಿಸ್ಟರ್ಗಳು ಹೇಳಿದ್ರು ಏನಂಥೇಳಿ, ಈ ಒಂದು ಎಸ್ ಎಸ್ ಸಿ ಪರೀಕ್ಷೆಗಳನ್ನು ಇನ್ನು ಮುಂದೆ ಕನ್ನಡದಲ್ಲಿನೂ ಅಂದರೆ ಬೇರೆ ಬೇರೆ ವರ್ನಾಕುರಲ್ ಲ್ಯಾಂಗ್ವೇಜಲ್ಲಿನೂ ನಾವು ನಡೆಸ್ತೇವೆ ಅಂಥೇಳಿ. ಬಟ್ ಇಲ್ಲಿ ಯಾವುದೇ ರೀತಿಯ ಆ ರೀತಿ ನಮಗೆ ನೋಡೋಕ್ಕೆ ಸಿಗ್ತಾ ಇಲ್ಲ. ರೀಜನಲ್ ಲ್ಯಾಂಗ್ವೇಜಲ್ಲಿ ನಡೆಸಿದರೆ ಅತ್ಯುತ್ತಮವಾಗಿತ್ತು. ಆ್ಯಂಡ್ ಪೋಸ್ಟಿಂಗ್ ಎಲ್ಲಿ ಕೊಡ್ತಾರೆ ಅಂತ ನೋಡೋದಾದರೆ ಭಾರತದಾದ್ಯಂತ ನಿಮಗೆ ಎಲ್ಲಿಯಾದರೂ ಕೊಡ್ಬೋದು. ಐ ಹೋಪ್ ನಿಮ್ಮದು ಒಳ್ಳೆ ರ್ಯಾಂಕಿಂಗ್ ಸಿಕ್ತು ಅಂತಂದರೆ ನಮ್ಮ ಕರ್ನಾಟಕದಲ್ಲಿನೂ ಕೇಂದ್ರ ಸರ್ಕಾರದ ಇಲಾಖೆಗಳೇನಿರ್ತವೆ ಅಲ್ಲಿನೂ ನಿಮಗೆ ಹುದ್ದೆಗಳು ಸಿಗುವ ಸಾಧ್ಯತೆಗಳಿರ್ತವೆ. ಸೊ ಹಾಗಾಗಿ ಈಗಿಂದಲೇ ನಿಮ್ಮ ಒಂದು ಪ್ರಯತ್ನ ಏನಿದ್ದಾವೆ ಅದನ್ನೆಲ್ಲ ನೀವು ಅಭ್ಯಾಸ ಮಾಡೋಕ್ಕೆ ಆರಂಭ ಮಾಡಿ. ಆ್ಯಂಡ್ ಯಾರ್ಯಾರು ಅಪ್ಲಿಕೇಶನ್ ಹಾಕ್ತಾ ಇದ್ದೀರಾ ಕಂಪಲ್ಸರಿ ಇಂಗ್ಲೀಷಲ್ಲೇ ನೀವು ಏನು ಮಾಡಿ ನಿಮ್ಮ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ನ ರೆಡಿ ಮಾಡಿಕೊಂಡು ಅಪ್ಲಿಕೇಶನ್ನ ಹಾಕಿ ಆಸ್ಪ್ರೆಂಡ್ಸ್. ಇನ್ನು ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಯು ಕ್ಯಾನ್ ಆಸ್ಕ್ ಮೀ ಇನ್ ದ ಕಮೆಂಟ್ ಸೆಕ್ಷನ್. ಈ ಡೀಟೇಲ್ ಆಗಿರುವ ಪಿ ಡಿ ಎಫ್ ಎಲ್ಲಿ ಸಿಗುತ್ತೆ ನಮ್ಮ ಟೆಲಿಗ್ರಾಮ್ನಲ್ಲಿ ನೋಡೋಕ್ಕೆ ಸಿಗುತ್ತೆ ಆಸ್ಪ್ರೆಂಡ್ಸ್, ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಥ್ಯಾಂಕ್ ಯು ಫಾರ್ ಲಿಸ್ನಿಂಗ್. ಈ ರೀತಿ ಅನೇಕ ಅಪ್ಡೇಟ್ ಪಡೆಯೋಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು ಫಾರ್ ಲಿಸ್ನಿಂಗ್. ಗಾಡ್ ಬ್ಲೆಸ್ ಯು ಆಲ್.